ನೀವು ಆಟೋ ಓಡಿಸ್ತಿದ್ದರು, ಬೇಕರಿಗೆ ಹೆಂಗ್ ಶಿಫ್ಟ್ ಆಗಿದ್ದು? ಬೇಕರಿಂದ ಆಟೋಗ್ ಬಂದೆ. ಬೇಕರಿ ನಾನು ಇದೇ ರೋಡಲ್ಲಿ ಬೇಕರಿ ಇತ್ತು, ಇಲ್ಲೆಲ್ಲ ತುಂಬಾ ಬೇಕರಿಗೆ. ನಾನು ಬೇಕರಿ ಅಂದ್ಮೇಲೆ ಆಟೋಗೆ ಯಾಕೆ ಬಂದ್ರಿ ಹಂಗಾದ್ರೆ? ನಮ್ಮ ತಂದೆಗೆ, ನಮ್ಮ ತಂದೆ ನಂಗೆ ಪ್ರಾಪರ್ಟಿ ಕೊಡಲ್ಲ, ಏನೋ ಒಂದು ವಿಚಾರದಲ್ಲಿ ಕೊಡಲ್ಲ. ಒಳ್ಳೆ ಜಮೀನ್ದಾರು ನಾವು ಊರಲ್ಲಿ ಹಾಸನದಲ್ಲಿ, ಒಳ್ಳೆ ರಿಚ್ ಪೀಪಲ್ಸು, ಚೆನ್ನಾಗೇ ಇದ್ದೀವಿ ನಾವು, ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿದ್ದೀವಿ ನಾವು ಹಾಸನದಲ್ಲಿ. ನಾನೇ ಬಡವ, ನಮ್ಮ ಅಣ್ಣದಿರು ಇನ್ನೂ ನನಗಿಂತ ಮಿಗಿಲ ಸೀಮಂತರು ಅಂದರೆ ಅವ್ರ ತಕ್ಕನೆ ಅವ್ರು ಚೆನ್ನಾಗಿದ್ದಾರೆ. ನಾನು ಒಬ್ಬ ಬಡವ, ನಾನು ಇವತ್ತು ಬಡವನೇ. ಹಾಗಾಗಿ ಇವತ್ತು ಆದರೆ ಹೆಸರಿದ್ರೆ ದುಡ್ಡಿರಲ್ಲ, ದುಡ್ಡಿದ್ರೆ ಹೆಸರಾಗಲಿ. ಎಷ್ಟೋ ಜನಕ್ಕೆ ನೀವು ನೋಡಿರ್ತೀರ, ಏನೇಳಿ ದುಡ್ಡಿದ್ದನಿಗೆ ಹೆಸರಾಗಲಿ ಹೆಸರಿದೆ. ಹಂಗಂತ ಮಾತಾಡಿದ್ದೆಲ್ಲ ದುಡ್ಡಾಗಿ ಕನ್ವರ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮ್ಗೆ ಅರ್ಥ ಆಗುತ್ತೆ, ಸಂಬಳ ಬಂದ ನಂಗೆ ಟ್ಯಾಕ್ಸ್ ಕಟ್ಟಿದಾಗ ಗೊತ್ತಾಗುತ್ತೆ ಎಷ್ಟು ಪುರ್ಕಂದವ್ರೆ ಅಂತ, ಎಲ್ಲರಿಗೂ ಗೊತ್ತಾಗಲ್ಲ. ಹಾಗಾಗಿ ನನ್ನ ತಂದೆ ನಂಗೆ ಪ್ರಾಪರ್ಟಿ ಕೊಡಲ್ಲ, ನಾನು ಅವ್ರಿಗೆ ಸಿಟ್ಟತ್ಕೊಂಡು ನಾನು ಆಟೋ ಓಡಿಸ್ತೀನಿ ಹೋಗಿ ನನಗೆ ಅಂತ ಕೋಪಕ್ಕೆ, ನಮ್ಮ ತಂದೆ ಮೇಲೆ ಕೋಪಕ್ಕೆ ಆಟೋ ಓಡಿಸ್ತೀನಿ. ಆಮೇಲೆ ಆಟೋ ಓಡಿಸ್ದಾಗ ನಂಗೆ ಯಾರು ಇವ್ರ ಮನೆ ಯಾಕೆ ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಇವರಿಲ್ಲಿಂದ ದುಡ್ಡು ಬಂತು, ಹೆಂಗೆ ವಾಸ್ತು ಹೆಂಗೆ ಇದೆಲ್ಲ ಚೆಕ್ ಮಾಡಿದ್ದೀನಿ. ಅವಾಗೆಲ್ಲ ರಿಸಲ್ಟ್ ಇಡೀನಿ. ಅದೇ ಮನೆ ಒಬ್ಬರು ಎಮ್ ಪಿ ಮನೆ, ಇವ್ರ ಮನೆ ಏನು ಹಿಂಗೆ ಕಟ್ಟಿದೆ ಅಂತ ಕೊನೆಗೆ ಅವ್ರ ಎಮ್ ಪಿಗೆ ಅವ್ರ ಜಾತಕ್ಕೆ ಹೋಗಿ ಅವ್ರ ಮೇಲೆ ವಾಸ್ತು ಹೇಳಿ ಅವ್ರ ಮೇಲೆ ಊಟ ಮಾಡಿ ಗೆಲ್ತಿರೋಗಿ ಅಂತ ಹೇಳಿದ್ದೀನಿ. ಇದೇ ಕ್ಷೇತ್ರದವರು ಯಾರು ಅಂತ ಕೇಳಬೇಡಿ, ಇಲ್ಲಿ ನಮ್ಮ ಆಫೀಸ್ ಕ್ಷೇತ್ರದವರು. ಅವ್ರ ಮನೆ ಆಟ ಓಡಿಸ್ಬೇಕಾದ್ರೆ ವಾಸ್ತು ಹೇಳಿದ್ದೀನಿ. ಕೊನೆಗೆ ನಾನು ಜ್ಯೋತಿಷನಾಗಿ ನಮ್ಮ ಆಫೀಸಿಗೆ ಬಂದು ನನಗೂ ಹೋಗಿ ಅವ್ರ ಮನೆ ಪರ್ಸ್ನಲ್ ಎಲ್ಲದನ್ನು ನಾನು ಹೇಳಿದ್ದೀನಿ. ಇದೇ ಕ್ಷೇತ್ರದ ಎಮ್ ಪಿಗೂ ಜ್ಯೋತಿಷ ಹೇಳಿದ್ದೀನಿ. ನೀವು ಆಟೋ ಓಡಿಸ್ತಿದ್ದರು, ಬೇಕರಿಗೆ ಹೆಂಗ್ ಶಿಫ್ಟ್ ಆಗಿದ್ದು? ಬೇಕರಿಂದ ಆಟೋಗೆ ಬಂದೆ. ಬೇಕರಿ ನಾನು ಇದೇ ರೋಡಲ್ಲಿ ಬೇಕರಿ ಇತ್ತು, ಇಲ್ಲೆಲ್ಲ ತುಂಬ ಬೇಕರಿಗೆ. ನಾನು ಬೇಕರಿ ಅಂದ್ಮೇಲೆ ಆಟೋಗೆ ಯಾಕೆ ಬಂದ್ರಿ ಹಂಗಾದ್ರೆ? ನಮ್ಮ ತಂದೆಗೆ, ನಮ್ಮ ತಂದೆ ನಂಗೆ ಪ್ರಾಪರ್ಟಿ ಕೊಡಲ್ಲ, ಏನೋ ಒಂದು ವಿಚಾರದಲ್ಲಿ ಕೊಡಲ್ಲ. ಒಳ್ಳೆ ಜಮೀನ್ದಾರು ನಾವು ಊರಲ್ಲಿ ಹಾಸನದಲ್ಲಿ, ಒಳ್ಳೆ ರಿಚ್ ಪೀಪಲ್ಸು, ಚೆನ್ನಾಗೇ ಇದ್ದೀವಿ ನಾವು, ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿದ್ದೀವಿ ನಾವು ಹಾಸನದಲ್ಲಿ. ನಾನೇ ಬಡವ, ನಮ್ಮ ಅಣ್ಣದಿರು ಇನ್ನೂ ನನಗಿಂತ ಮಿಗಿಲ ಸೀಮಂತರು ಅಂದರೆ ಅವ್ರ ತಕ್ಕನೇ ಅವ್ರು ಚೆನ್ನಾಗಿದ್ದಾರೆ. ನಾನು ಒಬ್ಬ ಬಡವ, ನಾನು ಇವತ್ತು ಬಡವನೇ. ಹಾಗಾಗಿ ಇವತ್ತು ಆದರೆ ಹೆಸರಿದ್ರೆ ದುಡ್ಡಿರಲ್ಲ, ದುಡ್ಡಿದ್ರೆ ಹೆಸರಾಗಲಿ. ಎಷ್ಟೋ ಜನಕ್ಕೆ ನೀವು ನೋಡಿರ್ತೀರ, ಏನೇಳಿ ದುಡ್ಡಿದ್ದನಿಗೆ ಹೆಸರಾಗಲಿ ಹೆಸರಿದೆ. ಹಂಗಂತ ಮಾತಾಡಿದ್ದೆಲ್ಲ ದುಡ್ಡಾಗಿ ಕನ್ವರ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮ್ಗೆ ಅರ್ಥ ಆಗುತ್ತೆ, ಸಂಬಳ ಬಂದ ನಂಗೆ ಟ್ಯಾಕ್ಸ್ ಕಟ್ಟಿದಾಗ ಗೊತ್ತಾಗುತ್ತೆ ಎಷ್ಟು ಪುರ್ಕಂದವ್ರೆ ಅಂತ, ಎಲ್ಲರಿಗೂ ಗೊತ್ತಾಗಲ್ಲ. ಹಾಗಾಗಿ ನನ್ನ ತಂದೆ ನಂಗೆ ಪ್ರಾಪರ್ಟಿ ಕೊಡಲ್ಲ, ನಾನು ಅವ್ರಿಗೆ ಸಿಟ್ಟತ್ಕೊಂಡು ನಾನು ಆಟೋ ಓಡಿಸ್ತೀನಿ ಹೋಗಿ ನನಗೆ ಅಂತ ಕೋಪಕ್ಕೆ, ನಮ್ಮ ತಂದೆ ಮೇಲೆ ಕೋಪಕ್ಕೆ ಆಟೋ ಓಡಿಸ್ತೀನಿ. ಆಮೇಲೆ ಆಟೋ ಓಡಿಸ್ದಾಗ ನಂಗೆ ಯಾರು ಇವ್ರ ಮನೆ ಯಾಕೆ ಇಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಇವರಿಲ್ಲಿಂದ ದುಡ್ಡು ಬಂತು, ಹೆಂಗೆ ವಾಸ್ತು ಹೆಂಗೆ ಇದೆಲ್ಲ ಚೆಕ್ ಮಾಡಿದ್ದೀನಿ. ಅವಾಗೆಲ್ಲ ರಿಸಲ್ಟ್ ಇಡೀನಿ. ಅದೇ ಮನೆ ಒಬ್ಬರು ಎಮ್ ಪಿ ಮನೆ, ಇವ್ರ ಮನೆ ಏನು ಹಿಂಗೆ ಕಟ್ಟಿದೆ ಅಂತ ಕೊನೆಗೆ ಅವ್ರ ಎಮ್ ಪಿಗೆ ಅವ್ರ ಜಾತಕ್ಕೆ ಹೋಗಿ ಅವ್ರ ಮೇಲೆ ವಾಸ್ತು ಹೇಳಿ ಅವ್ರ ಮೇಲೆ ಊಟ ಮಾಡಿ ಗೆಲ್ತಿರೋಗಿ ಅಂತ ಹೇಳಿದ್ದು. ಇದೇ ಕ್ಷೇತ್ರದವರು ಯಾರು ಅಂತ ಕೇಳಬೇಡಿ, ಇಲ್ಲಿ ನಮ್ಮ ಆಫೀಸ್ ಕ್ಷೇತ್ರದವರು. ಅವ್ರ ಮನೆ ಆಟೋ ಓಡಿಸ್ಬೇಕಾದ್ರೆ ವಾಸ್ತು ಹೇಳಿದ್ದೀನಿ. ಕೊನೆಗೆ ನಾನು ಜ್ಯೋತಿಷನಾಗಿ ನಮ್ಮ ಆಫೀಸಿಗೆ ಬಂದು ನನಗೂ ಹೋಗಿ ಅವ್ರ ಮನೆ ಪರ್ಸ್ನಲ್ಲು ಎಲ್ಲದನ್ನು ನಾನು ಹೇಳಿದ್ದೀನಿ. ಇದೇ ಕ್ಷೇತ್ರದ ಎಮ್ ಪಿಗೂ ಜ್ಯೋತಿಷ ಹೇಳಿದ್ದೀನಿ.